ಗಿರಿಜಾವಲ್ಲಭ ಪರಮ ಕೃಪಾಮಯ ಗಿರಿಜಾವಲ್ಲಭ ಪರಮ ಕೃಪಾಮಯ ಸುರನರ ವಂದಿತ ಸುಂದರ ರೂಪ ಸುರನರ ವಂದಿತ ಸುಂದರ ರೂಪ ಗಿರಿಜಾವಲ್ಲಭ ಪರಮಾತ್ಮ ನಿನ್ನ ಮಾಯೆಯ ಹರಿತವರಾರೋ ನಿನ್ನ ತಂತ್ರವ ತಿಳಿದವರಾರೋ ನಿಮ್ಮ ಮಾಯೆಯ ಹರಿತವರಾರೋ ನಿಮ್ಮ ತಂತ್ರವ ತಿಳಿದವರಾರೋ ನಿಮ್ಮಯ ಗುಣಗಳ ದೇವಾ ಮಹಾದೇವ ಪರಮಾತ್ಮ ನಿಮ್ಮಯ ಗುಣಗಳ ಹರಿತವರಾರು ನಿಮ್ಮಯ ಗುಣಗಳ ಹರಿತವರಾರು ನಿಮ್ಮನು ಪೋಲುವ ಧನ್ಯರು ಯಾರು ನಿಮ್ಮನು ಪೋಲುವ ಧನ್ಯರು ಯಾರು ಗಿರಿಜಾವಲ್ಲಭ ಪಾರ್ವತಿ ಪರಮೇಶ್ವರರಿಗೆ ನಮಸ್ಕರಿಸುವೆ. ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ? ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಸತ್ರಯಾಗದ ಅಗ್ರ ಪೂಜೆ. ಅಲ್ಲದೆ ನನ್ನ ಪಾದೋದಕ ಪ್ರಸಾದದಿಂದ ಧನ್ಯರಾದರ ಸುರಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪವಿತ್ರವಾದ ಪುಣ್ಯ ಪುರುಷರ ಮಧ್ಯದಲ್ಲಿ ಸತಿ ಅನೇಕ ದುರಂತಗಳೇ ನಡೆದು ಹೋದವು. ಆ ದುರಂತದ ದುರ್ಘಟನೆಯನ್ನು ಕೇಳಲು ನನ್ನ ಮನಸ್ಸು ಮುಮ್ಮಾರುತ್ತಿರುವುದು ಮಹಾದೇವ. ಸತಿ, ಅದನ್ನು ವಿಚಾರಿಸು ನಂದೀಶನ ಭಕ್ತನಲ್ಲಿ. ನಂದೀಶ್ವರ ತಾಯಿ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು. ತಾಯಿ, ಅದನ್ನು ಕೇಳಬಾರದು. ಸರ್ವೇಶ್ವರನ ಧರ್ಮಪತ್ನಿಯಾದ ನೀವು ಅದನ್ನು ಕೇಳಿದರೆ ನಿಮಗೆ ಮನಮರುಕುಂಟಾಗುತ್ತದೆ. ತಾಯಿ ನಂದೀಶ್ವರ, ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖಕಾಂತಿಯೇ ಕಾರಣವಾಗಿರುವುದು. ಮರೆಮಾಚಬೇಡ. ನನ್ನ ಪತಿಗಾದ ಮರುಕವು ಯಾರಿಂದ ನಡೆಯಿತು, ಬೇಗನೆ ಹೇಳು. ತಾಯಿ, ಹಸಿವು ಬಾಯಾರಿಕೆಗಳು ದೇವಿ, ಸೂರ್ಯನ ಕಿರಣಗಳು ಮುಸುಕಿದೊಡೆ ಮಂಜು ಹನಿಗಳು ನಾಶವಾಗುವಂತೆ ಆ ತಾವರಿಗೆ ಭಂಗವೇ ತಾಯಿ. ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿರುವ ತಾವರೆ ಆದರೆ ಏನು, ಅದು ಕಾಲಗತಿಯಿಂದಲೇ ಕಂದಿ ಹಾಳಾಗುವುದು. ಕೇಳಿದ್ಯಾ ನಂದೀಶ್ವರ? ಪವಿತ್ರವಾದ ಪರಶಿವನ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದು ಒಟ್ಟಾರೆ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು? ಭವಾನಿ, ಹಸಿವು ಬಾಯಾರಿಕೆಗಳನ್ನು ನಿವಾರಿಸಿಕೊಳ್ಳಲು ಯೋಗ್ಯವಾದ ಸ್ಥಳದಲ್ಲಿ ಮೊಸಳೆಗಳು ವಾಸಿಸುವಂತೆ ಆ ಪುಣ್ಯ ಕ್ಷತ್ರಯಾಗವು ಮದಮುಖರಿಗೆ ಮನೆಯಾಯಿತು. ತಾಯಿ ನಂದೀಶ್ವರ, ಅದಾವ ಮದಮಕರೋ ನನ್ನ ಪತಿಗೆ ಬೇಸರವನ್ನುಂಟು ಮಾಡಿದವರು? ಆ ಮದಮುಖರಿಗೆ ಮನೆಯಾಯಿತು. ತಾಯಿ ಭಕ್ತ ಶಿಖಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಸತಿ, ಅದನ್ನು ಕೇಳಿದರೆ ಪ್ರಮಾದವಾಗುವುದು. ಅದು ನಿನಗೆ ಮುಂದೆ ಗೊತ್ತಾಗುವುದು.
ನಂದೀಶ್ವರ, ತಾಯಿ. ಕೇಳಿದ್ಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರಾರೆಂದು ನೋಡಿ ಹೇಳುವೆಯಾ? ನೋಡಿ ಹೇಳಿವೆನು ತಾಯಿ. ತಾಯಿ, ಅವರೇ ನಿಮ್ಮ ಹಿರಿಯ ಸಹೋದರಿಯರು. ತಂದೆ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವರು ತಾಯಿ. ಅದಿರಲಿ ಪರಮೇಶ್ವರ, ಶಿವಗಣಾಧೀಶ್ವರನ್ನು ನೋಡಿಕೊಂಡು ಬರಲು ಅಪ್ಪಣೆಯಾಗಬೇಕು ಶಂಕರ. ಸುಖಿಸು ಸುಖವಾಗಿ ಶಿವಗಣಾಧೀಪುರನು ಸೇರು. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಸ್ವಾಮಿ, ನಂದೀಶ್ವರನ ಮಾತು ಕೇಳಲಿಲ್ಲವೇನು? ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರಿಯರು ದಕ್ಷನಾಲಯಕ್ಕೆ ಹೋಗುವುದನ್ನು ನಾನು ಬಲ್ಲೆನು. ಸ್ವಾಮಿ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೇಗೆ ಸಾಲು ಸಾಲಾಗಿ ಹೋಗುತ್ತಿರುವರು. ನೀ ನೋಡು ರಾಜೇಶ್ವರಿ, ನನಗೆ ಆ ಸಂಭ್ರಮವನ್ನು ನೋಡುವ ಅಗತ್ಯವಿಲ್ಲ. ಸ್ವಾಮಿ, ನಮಗೋಸ್ಕರವಾಗಿ ದೇವಲೋಕದ ಬಡಗಿಯ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ಆ ನನ್ನ ತಂದೆ ದಕ್ಷದೇವ, ಆತನ ಮಗಳು ನಾನಲ್ಲವೇ ಶಂಕರ? ಅದಾರಿಗೆ ಗೊತ್ತು, ಅದಾರಿಗೆ ಗೊತ್ತು. ನೀನು ದಕ್ಷ ದೇವನ ಮಗಳು, ಈ ದಾಕ್ಷಾಯಣಿ ಎಂದು. ನಾನು ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಇಂತಹ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರನಾರಿಯರನ್ನು ನೋಡಿದ ಮೇಲೆ ಮಗಳು ತಂದೆ ಮನೆಯ ಮಹೋತ್ಸವವನ್ನು ನೋಡಬಾರದೆ ದೇವೋತ್ತಮ? ಭೂತೇಶ್ವರಿ, ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಯು ಕಾಗೆಗಳ ಮರಿಯಾಗಿದ್ದರೆ ಆ ಕಾಗೆಗಳು ಈ ಕೋಗಿಲೆಯ ಮರಿಯನ್ನು ಕೊಲ್ಲುತ್ತಿರಲಿಲ್ಲ. ಸತಿ, ನೀನು ದಕ್ಷ ಬ್ರಹ್ಮನ ಮಗಳೇ ಆಗಿದ್ದರೆ ಕರೆಯುತ್ತಿದ್ದನಾ ನಿನ್ನ ತಂದೆ ದಕ್ಷ? ಏನು? ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಜಾಮಾತನಲ್ಲವೇ? ಮಂಗಳ, ನಿನ್ನ ತಂದೆ ದಕ್ಷ ಬ್ರಹ್ಮನಿಗೆ ನೀನು ಮಗಳು ಅಲ್ಲ, ನಾನು ಅವನಿಗೆ ಜಾಮಾತನೂ ಅಲ್ಲ. ಪತಿದೇವ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡ. ಗುರುಮಂದಿರಕ್ಕೆ, ಪಿತನಾಲಯಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ನನಗೆ ಹೇಳುತ್ತಿದ್ದೀರಲ್ಲವೇ? ಹೌದು, ಹೇಳಿದೆನು. ಆದರೆ ನಿನ್ನ ತಂದೆಯು ಅವನೋರ್ವ ರಾಜಸದ ಅಹಂಕಾರಿ. ಕಾಡಿನಲ್ಲಿ ವಾಸ ಮಾಡುವ ದುಷ್ಟ ಮೃಗಗಳಿಗುಂಟು ಶಾಂತಿ, ಉತ್ತದಲ್ಲಿ ವಾಸ ಮಾಡುವ ವಿಷ ಸರ್ಪಗಳಿಗುಂಟು ಶಾಂತಿ. ಆದರೆ ನಿಮ್ಮಪ್ಪ ದಕ್ಷ ಬ್ರಹ್ಮನಿಗಿಲ್ಲ. ನಮ್ಮಲ್ಲಿ ಶಾಂತಿ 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 ಶಾಂತಿ. ತಂದೆ ವಿಷಯದಲ್ಲಿ ಏಕೆ ಇಷ್ಟೊಂದು ಅಶಾಂತಿಯಿಂದ ಮಾತನಾಡುತ್ತಿರುವೆ? ಮಾತನಾಡುವ ಸಂಭವ ಉಂಟು, ಮಾತನಾಡಿದನು ಮಹಾದೇವಿ. ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈಬಡೆಯ ಗೀತೆಯು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ, ಅದು ಗೀತವಲ್ಲ ಸತಿ. ನಿನ್ನ ಆತ್ಮವನ್ನು ಸುತ್ತಿಗಟ್ಟಿ ಎಳೆಯುತ್ತಿರುವ ಕಾಲಪಾಸ. ಯಾವ ಪಾಶವಾದರೇನು? ತಂದೆಯ ಮನೆಯೆಂದರೆ ಚಿಕ್ಕಂದಿನಿಂದಲೇ ಹುಟ್ಟಿ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಹೋಗಲೇಬೇಕು. ಹಠಬೇಡ ಸತಿ, ಹಠವೇಕೆ ಸತಿ ಕೇಳುನೆ, ಕುಟಿಲತನವಿದು ನಿನಗೆ ಹಠವೇಕೆ ಸತಿ ಕೇಳುನೆ, ಹಠವೇಕೆ ಸತಿ ಕೇಳುನೆ, ಕುಟಿಲತನವಿದು ನಿನಗೆ ಹಠವೇಕೆ ಸತಿ ಕೇಳುನೆ. ಸಾರಾ ಲೇಖೆ ನೀರ ಯಾಚೆ, ಸಾರಾ ಲೇಖೆ ನೀರ ಯಾಚೆ, ಸಾರಾ ಲೇಖೆ ನೀರ ಜಾಚೆ, ಸಾರಾ ಲೇಖೆ ನೀರ ಜಾಗ ಸುವೇಕವತವಿದು ಆಟವೇಕೆ ಸತಿ ಕೇಳುನೆ, ಕುಟಿಲತನವಿದು ನಿನಗೆ ಆಟವೇಕೆ ಸತಿ ಕೇಳುನೆ. ಹತಗೊಳಿಸಿ
ಕೊಲಿಸದೆ ನಾಂ ತಾಳೆ ಮತೀತರನ್ನು ಜರಿಯಲೇಕೆ ಸತಿ ದೊರೆಯುವುದು ಜೀವ ಕತಿ ಪುದುಚಿತ ನಿನ್ನಾಣೆ ಹತಗೊಳಿಸದೆ ನಾಂ ತಾಳೆ ಮತೀತರನ್ನು ಜರಿಯಲೇಕೆ ಸತಿ ದೊರೆಯುವುದು ಜೀವ ಕತಿ ಪುದುಚಿತ ನಿನ್ನಾಣೆ ವ್ಯತಕರ ನೀಪಿತನ ನುಡಿ ಗತಿ ಕೆಡುವೆ ಸತಿಯ ಬಿಡು ವ್ಯತಕರ ನೀಪಿತನ ನುಡಿ ಗತಿ ಕೆಡುವೆ ಸತಿಯ ಬಿಡು ವ್ಯತಕರ ನೀಪಿತನ ನುಡಿ ಗತಿ ಕೆಡುವೆ ಸತಿಯ ಬಿಡು ಯತಕರಣಿ ಪಿತನ ನುಡಿ ಗತಿ ಕೆಡುವೆ ನೀ ಸತಿಯೇ ಬಿಡು ಋತ ಕೆಡುವೆ ಪದವರಿಯದೆ ಅತಿ ಕರುಣವ ತೋರಿಸುವ ಪಿತಾಂತರ ದಿವಿಗೆ ಹಠವೇಕೆ ಸತಿ ಕೇಳುನೆ ಕುಟಿಲತನವಿದು ನಿನಗೆ ಹಠವೇಕೆ ಸತಿ ಕೇಳುನೆ ಹಠ ಬೇಡ ಸತಿ ಹಠ ಬೇಡ ನಮ್ಮಲ್ಲಿನ ವಿರೋಧವು ನಿಮ್ಮ ತಂದೆಗೆ ಅಪಾರವಾಗಿರುವುದು ತಾನು ಹಾಕಿದಂತ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ನಿಮ್ಮ ತಂದೆಯು ನನ್ನನ್ನು ಜಾಮಾತನೆಂದು ತಿಳಿಯದೆ ಋತ ವೈರತ್ವವನ್ನು ಗಳಿಸಿರುವ ನಾನಿನ್ನ ತಂದೆ ದಕ್ಷ ಇಲ್ಲ ಇಲ್ಲ, ಇದು ನನ್ನನ್ನು ಕಳಿಸಬಾರದೆಂದು ಆಡುತ್ತಿರುವ ಈ ನಿಮ್ಮ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮ ಉಂಟು, ಪ್ರೀತಿಯುಂಟು. ರಾಜೇಶ್ವರಿ, ರಾಜೇಶ್ವರಿ, ಇಲ್ಲಿಯವರೆಗೂ ನಿನ್ನ ಮನ ನೊಯ್ಯುವುದೆಂದು ನಿಧಾನಿಸಿದೆನು. ಕೇಳು ಕೇಳು, ನಿನ್ನೆಯ ಸತ್ರಯಾಗ ಸಮರಾರಂಭದಲ್ಲಿ ಮನ ಬದಲಾಯಿತು ಆ ನಿನ್ನ ತಂದೆ ದಕ್ಷನಿಗೆ. ಮನ ಬದಲಾಯಿತು? ಅಲ್ಲಿ ನಿಮಗಾದ ಅಗ್ರಪೂಜೆಯನ್ನು ನೋಡಿ ನನ್ನ ತಂದೆಯಾದ ದಕ್ಷದೇವನು ಸಂತೋಷ ಪಡಲಿಲ್ಲವೇ? ಸಂತೋಷ ಪಟ್ಟನೆ ಆ ನಿನ್ನ ತಂದೆ ದಕ್ಷ ಬಾಳ ನಿಧಿಯನ್ನು ಬಳಸುವ ಕಾಳಿಂಗ ಸರ್ಪದಂತೆ ಆ ನಿನ್ನ ಜಿಜ್ಞಾಸೆಯಲ್ಲಿ ಕೂಡಿ ಆ ನಿನ್ನ ತಂದೆಯ ಜಿಜ್ಞಾಸವು ಆ ಚಂದ್ರಕರವಾದ ವೈರತ್ವವನ್ನೇ ಗಳಿಸಿದನು ಆ ನಿನ್ನ ತಂದೆ ದಕ್ಷ. ಸ್ವಾಮಿ, ತಂದೆಯ ಮಾತಿಗೆ ಬೇಸರ ಪಡಬಾರದು ಭೂತೇಶ್ವರ. ಬಾಯಲಾಡಂಬಾರದ ಮಾತುಗಳಿಗೆ ಬೇಸರವೇನು ಬಿಡು ಭೂತೇಶ್ವರಿ. ಬೆಂದಿತ್ತೆನ್ನ ಒಡಲು ಆ ಭವ್ಯ ಸತ್ರ ಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದುಕ್ಕುವ ಸಮ್ಮಿತ್ತುಗಳ ಅಗ್ನಿ ಜ್ವಾಲೆಯಂತೆ ನನ್ನನ್ನು ಹೊಗಳುತ್ತಿದ್ದ ಆ ದೇವ ಮಂತ್ರಗಳ ಸುನಹಾಂಧಕ್ಕೆ ನಿಮ್ಮಪ್ಪ ದಕ್ಷ ಬ್ರಹ್ಮನ ಕಠೋರವಾದ ವಿಷಮ ಜ್ವಾಲೆಯ ಮಾತುಗಳು ಉಕ್ಕಿ ಬರುತ್ತಿದ್ದ. ಆ ಮಂಗಳ ನಾದವನ್ನೇ ಮರೆ ಮಹಾಚಿಸಿತು ಸತಿ ಭೃಗುವಲ್ಲದೆ ಮತ್ಯಾರು ಅವನನ್ನು ಮಾತನಾಡಿಸಲೇ ಇಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳರಿಸಿತು ಆ ದಿವ್ಯ ಶಾಲೆಯಲ್ಲಿ. ಶಂಕರ, ಇಂತಹ ಅನಿವಾರ್ಯ ಒಂದು ಸಂಸಾರದಲ್ಲಿ ಎಷ್ಟೋ ಬರುವುದು. ಅದನ್ನು ಬಾಂಧವ್ಯ ಮಮತೆಯಿಂದ ನಾವುಗಳು ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರರ ಪಾಡೇನು ಶಂಕರ? ಯುದ್ಧ ರಂಗದಲ್ಲಿ ಅರಿತವಾದ ಸತ್ರಾತದಿಂದ ಉಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ನಿನ್ನಪ್ಪ ದಕ್ಷ ಬ್ರಹ್ಮನ ಮಾತೆಂಬ ಅರಿತವಾದ ಹಲಗು ನನ್ನೊಡಲನ್ನು ತಾಗಿ ಅದರಿಂದ ಉಂಟಾದ ಗಾಯದ ನೋವನ್ನು ಸಹಿಸಲಾರದೆ ನನ್ನ ಉದರಾಜ್ಞೆಯು ತಗ್ಗನೆ ಉಳಿದಿರುವುದು. ಸತಿ, ಅದನ್ನು ತಿಳಿದ ದಕ್ಷ ಬ್ರಹ್ಮನು ಕಠಿಣ ಪಾಷಾಣ ಹೃದಯನಾಗಿ ತನ್ನ ಗುರುವಾದ ಆ ಭೃಗುದೇವನ ಕುತಂತ್ರದ ಮಾತುಗಳಿಂದ ಮಾರಣ ಮಾಯಜ್ಞವನ್ನೇ ಉರುವನು. ಮಾರಣ ಮಾಯಜ್ಞವನ್ನು ಸತಿ ನನ್ನನ್ನು ಕೊಲ್ಲಲು ಮಾರಣ ಮಾಯಜ್ಞವನ್ನು
ಮಾರಣ ಮಾಯಜ್ಞವನ್ನು ಹೂಡುವರು ಯಾರು ಸತಿ? ನಾನಲ್ಲವೇ? ಕರ್ಮದ ಅನುಬಂಧದ ವಜ್ರ ರಸದಿಂದ ಬಂಧಿತವಾದ ಇಡೀ ಬ್ರಹ್ಮಾಂಡವನ್ನೇ ಹಿಂಡಿ ತೆಗೆಯಲ್ಪಟ್ಟ ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರಗಳನ್ನು ಬಂಧಿಸಲ್ಪಟ್ಟ ಕಪಲ ಪಾತ್ರೆಯೇ ಸ್ಮಿತ್ಥೆಂಬ ದಿವ್ಯ ಪಾತ್ರ. ಪಂಚಭೂತಗಳ ಕರ್ಮಗಳಿಂದ ಬಂಧಿಸಲ್ಪಟ್ಟ ಓಮಾಗ್ನಿಯ ಕುಂಡದಲ್ಲಿ ನಿನ್ನಪ್ಪ ದಕ್ಷ ಬ್ರಹ್ಮನಂತ ಸಾವಿರಾರು ಕರ್ಮದನು ಬಂದರು ಮುಗೀಲೆಂದು ಭಸ್ಮವಾಗುವಾಗ ಮಾರಣ ಮಾಯಜ್ಞವನ್ನು ಹೂಡುವರೆ ಯಾರು? ನಾನಲ್ಲವೇ ಸತಿ? ಇದನ್ನು ತಿಳಿದರು ವಿವೇಕರಹಿತನಾದನೇ ನಿನ್ನಪ್ಪ ದಕ್ಷ. ಸ್ವಾಮಿ, ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳಲಾದರೂ ನಾನು ದಕ್ಷಿಣೋಕಕ್ಕೆ ಹೋಗಬಾರದು. ಹೋಗಲೇಬೇಕೆ ಗೌರಿ? ಕರೆಯದ ಸ್ಥಳಕ್ಕೆ ಹೋಗಲೇಬೇಕೆಂದು ತುದಿಕಾಲಲ್ಲಿ ನಿಂತಿರುವೆ ಗೌರಿ. ಕೇಳು, ನಿನ್ನ ತಂದೆ ದಕ್ಷ ಬ್ರಹ್ಮನಿಗೆ ನನ್ನಲ್ಲಿ ಅಳಿಯ ಎಂಬ ಅಭಿಮಾನವು ಆತನಿಗೆ ಏನಾದರೂ ಇದ್ದರೆ ಆ ವಾಹನದ ಓಲೆಯನ್ನು ಕಳಿಸಿ ನನ್ನನ್ನು ಗೌರವದಿಂದ ಕರೆಸಿಕೊಳ್ಳುತ್ತಿದ್ದ. ಅಥವಾ ಮಗಳು ಎಂಬ ಮಮಕಾರವಾದರೂ ನಿನ್ನ ಮೇಲಿದ್ದರೆ ಆತನೇ ಈ ಕೈಲಾಸಕ್ಕೆ ಬಂದು ಪ್ರೀತಿಯಿಂದ ಬಾ ಮಗಳೇ ಎಂದು ಕರೆಯುತ್ತಿದ್ದ. ಆದರೆ ಕರೆಯದ ಸ್ಥಳಕ್ಕೆ ಹೋಗಲೇಬೇಕೆಂದು ಗೌರಿ. ಸ್ವಾಮಿ, ನಿನ್ನ ಮಾತುಗಳು ದಕ್ಷ ಬ್ರಹ್ಮನಿಗೆ ಹಿತವಾಗಿ ತೋರುವುದಿಲ್ಲ. ಅಲ್ಲದೆ ನೀನು ಅಲ್ಲಿಗೆ ಓದದ್ದೇ ಆದರೆ ನಿನಗಾನಿ ತಪ್ಪದು. ತಂದೆ ನಿರಾಕರಿಸಿದರೇನಾಯಿತು? ತಾಯಿಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ಪುಷ್ಪವತಿ, ರೇವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? 7 ನಟರಾಜ 7 ಪ್ರಯಾಣಕ್ಕೆ ಸಿದ್ಧರಾಗು. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಸ್ವಾಮಿ, ಸಕಲ ಸುರರೆಲ್ಲ ಸಾಗುತ್ತಿಹರಯ್ಯ ಗಾನ ಮೇಳದಲ್ಲೇ ಹೃದಯ ಕಲಗುತ್ತಿದೆ ಎಲ್ಲ ಕರೆಯುತ್ತಿದೆ ಮಂತ್ರದೋಷದಲ್ಲೇ ಸಂತಸ ಎದೆಯಲಿ ಸಂಭ್ರಮ ಕಣ್ಣಲಿ. ಸ್ವಾಮಿ ಶಂಕರ, ಸಂತಸ ಎದೆಯಲಿ ಸಂಭ್ರಮ ಕಣ್ಣಲಿ. ನಿನ್ನ ಸತಿ ನಾನು ನನಗೆ ಭಯವೇನು? ಲೋಕ ಮಾತೆ ನಾನು ಹೋಗಲನುಮತಿಯ ನೀಡುವೋ ಶಿವ. ಎನ್ನ ಮನದಾಸೆಯ ಶಿವನೇ ನೀನುಲ್ಲೆಯ. ನಿನ್ನ ಭಾವ ಎನ್ನ ಜೀವ ನೀನಿವೋ ದೇವ. ಎನ್ನ ಮನದಾಸೆಯ ಶಿವನೇ ನೀನುಲ್ಲೆಯ. ಹರನೇ ನೀನುಲ್ಲೆಯ, ಶಿವನೇ ನೀನುಲ್ಲೆಯ. ಹೇ ದಯಾಮಯನಾದ ಶಂಕರನೇ, ನಾನು ಮಾಡಿದ ಅಪರಾಧವಾದರೂ ಏನು? ನಿನಗಾದ ಅಪಜಯವು ನನಗಲ್ಲವೇ? ಮಾತನಾಡು ಸ್ವಾಮಿ. ಮಾನಿನಿ ಮನದಾಸೆಯನ್ನು ಮುನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮಿ ರಾಜೇಶ್ವರಿಗೆ ದಕ್ಷಿಣೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದೋ ನಿನಗೆ ನಮೋ ಎಂದು ನಂಬಿಸುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜರಾಜೇಶ್ವರಿ. ರಾಜರಾಜೇಶ್ವರಿ ಮಹಾ
ಮಹಾಯಜ್ಞದಲ್ಲಿ ಫಲವಿಲ್ಲ. ಸತಿ ಮಹಾಯಜ್ಞದಲ್ಲಿ ಫಲವಿಲ್ಲ. ಸತಿ ಮಹಾಯಜ್ಞದಲ್ಲಿ ಫಲವಿಲ್ಲ. ಮಹಮಥಾಂದ ನಿನ್ನ ಪಿತ ದಕ್ಷ ಯಜ್ಞಕ್ಕೆ ಪೋಗದಿರುತ್ತಾಯೇ ಪೋಗದಿರುತ್ತಾಯೇ ಅಮ್ಮ. ನುಡುತ್ತಿರುವ ತಾಂಡವ ಮೂರ್ತಿ, ನನಗೆ ಹಾನಿ ಬರುವುದೆಂದು ಮಾತನಾಡದೆ ಕೊಡುತ್ತಿರುವ ನೀ ಮಹಾದೇವನು. ನನಗುಂಟೆ ಹಾನಿ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ? ನೋಡಿದ್ಯಾ ದೇವರ ಮಹತ್ತರವಾದ ರೂಪವನ್ನು? ಬ್ರಹ್ಮ ವಿಷ್ಣು ಮಹೇಶ್ವರನ ಒಟ್ಟುಗೂಡಿ ಬಂಧಿಸಲ್ಪಟ್ಟ ನನಗೆ ಧಿಕ್ಕಾರವೇ ಅಥವಾ ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಅನುಜ್ಞೆಯನ್ನು ಕೊಡು ಶಂಕರ. ಕೈಸನ್ನೆಯೇ ಕೈಲಾಸಪತಿ, ಕೈಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದು ನಾನೀಗಲೇ ದಕ್ಷ ಲೋಕದ ಸಂಭ್ರಮಕ್ಕೆ ಹೋಗುವೆನು. ಕುಮಾರ ನಂದೀಶ್ವರ, ಆದಿಶಕ್ತಿಗೆ ನಮಸ್ಕರಿಸುವೆ. ನಂದೀಶ್ವರ, ಅನಾದಿ ಭಕ್ತ ಭೃಂಗೆಯ ಮೊದಲಾದ ಅಷ್ಟ ಮಹಾಕೋಟಿ ಗಣಾಧೀಶರನ್ನು ಬರಮಾಡು. ನಾನೀಗಲೇ ದಕ್ಷ ಲೋಕದ ಸಂಭ್ರಮಕ್ಕೆ ಹೋಗಬೇಕಿರುವುದು. ಮಹದಾಜ್ಞೆ ತಾಯಿ. ಶಕ್ತಿಯೇ ನಮಃ. ಅಗ್ನಿಯೇ ಸ್ವಾಹ. ಓಂ ಭೈರವೇ ಶಕ್ತಿಯೇ ನಮಃ. ಅಗ್ನಿಯೇ ಸ್ವಾಹ. ಅಪ್ಪ ಅಪ್ಪ ಅಪ್ಪ
ಸತಿ, ಅಕ್ಷಮಾಲಾಭರಣನನ್ನು ನಿಂದಿಸಬೇಡ. ದಕ್ಷ ದೇವರನ್ನು ಬಲತ್ಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷದೇವನು ನನ್ನ ಭಾಗದ ದೈವ. ದಕ್ಷ ದೇವರನಿಂದ ಭಾಗದ ಮೃತ್ಯು. ಮೃತ್ಯುಂಜಯನಲ್ಲಿ ವೈರಬೇಡ. ಪಿತನಿ ಮಾಡಿದ ದ್ರೋಹಿ. ಪರಶಿವನನ್ನೇ ಮರೆತ ಘಾತುಕ. ವರ ತಂದೆಯನ್ನು ಮರೆತ ಘಾತಕಿ. ಛೀ, ನೀನು ನನ್ನ ತಂದೆಯೇ ಅಲ್ಲ. ಏನಂತೆ? ಹಾಗಾದರೆ ನೀನು ನನ್ನ ಮಗಳೇ ಅಲ್ಲ. ಸ್ಥಿರನಾಗು. ಸಾತ್ಕಲಾಗು. ದಕ್ಷ, ನಿನ್ನ ಯಜ್ಞಶಾಲೆಯಲ್ಲಿ ಅಲಂಕರಿಸಿರುವ ಈ ಋಷಿಗಳಿಗೆ, ಇಲ್ಲಿ ಕುಳಿತ ವಿಷ್ಣುವೇ ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪ? ಚೈತನ್ಯ ಸ್ವರೂಪ, ಚೈತನ್ಯ ಸ್ವರೂಪ. ಈ ಕರಗಿರುವ ವಾಚಾದಿಪೆ ಯಜ್ಞಕ್ಕೆ, ಈ ಕರಗಿರುವ ವಾಚಾದಿಪೆ ಯಜ್ಞಕ್ಕೆ, ಹರನಾಂತು ಗಣವಿರುವ ಈ ಕರಗಿರುವ ವಾಚಾದಿಪೆ ಯಜ್ಞಕ್ಕೆ. ಇದರಿಂದ ಭಯದೊಳು ಮುದದಲ್ಲಿ ಮದವ, ಇದರಿಂದ ಭಯದೊಳು ಮುದದಲ್ಲಿ ಮದವ, ಅಧಿಶಿ ಕರವ ಶಿವ ಕುಲವ, ಅಧಿಶಿ ಕರವ ಶಿವ ಕುಲವ, ಹಠ ಹೃದಯಗಳ ಛೇದಿಸುವ, ಹಠ ಹೃದಯಗಳ ಛೇದಿಸುವ, ಕಠಿಣ ಹಠಂಕರುವ ಈ ಕರಗಿರುವ ವಾಚಾದಿಪೆ ಹರನಾಂತು ಗಣವಿರುವ ಈ ಕರಗಿರುವ ವಾಚಾದಿಪೆ ಯಜ್ಞಕ್ಕೆ, ಶಿರವಾಚಾದಿಪೆ ಯಜ್ಞಕ್ಕೆ, ಶಿರವಾಚಾದಿಪೆ ಯಜ್ಞಕ್ಕೆ. ಸತಿ, ನಿನ್ನ ಋತಾಂಕಾಂಕ್ಷೆಯನ್ನು ನಿಲ್ಲಿಸು. ಈ ಯಜ್ಞ ಭೂತೇಶನಲ್ಲವೇ ಈ ದಕ್ಷ ಬ್ರಹ್ಮನು? ಅಲ್ಲಿ ಕಾಣುವ ಭೃಗುದೇವರಲ್ಲವೇ ಈ ಯಜ್ಞ ಕೊಂಡ ಅಧಿಕಾರಿ? ಗೌರಿ, ಎಚ್ಚರಿಕೆ ಚಮ್ಮಿಸಿರುವನು. ದಕ್ಷ, ಒಂದು ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತನ್ನಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹಪರ ದಡವನ್ನೆರಡು ಕೆಡಿಸಿಕೊಂಡು ನಾಶವಾಗಬೇಡಿ. ನೋಡಿದರೆ ಯಾವ ಮಹಾವೀರನು ಒಂದು ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಲು ಒಂದು ಅಭಿಲಾಷದಿಂದ ನಕ್ಷೆಯನ್ನು ನಿರ್ಮಿಸಿದನೋ ಅದನ್ನು ಗಂಗಾ ಪ್ರವೇಶದಂತ ಹೊರತಮ ಶಾಂತಿ ಮೂರ್ತರ, ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮರುಗಳು ಕೋಟಿ ಕೋಟಿ ಮುಳುಗಿ ನಾಶವಾಗಿರುವರು. ಗೌರಿ ಘನವಾಂತು ಗೌರಿ ಘನವಾಂತು ನಿಂದು ಗಾಣ ಚಲೆ ಬೋಧ ಸಾರಿ ಕೊಡುವ ಶಿವನ ಗೌರಿ ದಕ್ಷ, ಸಾರಿ ಕೊಡುವ ಶಿವನ ಹೀರಗಂಗನ ಗೌರಿ ದಕ್ಷ, ಹೀರಗಂಗನು ಸಾರುತ್ತ ಬರುವ ಭೂತೇಶನಂತೆ ಗೌರಿ ಘನವಾಂತು ದಕ್ಷ, ತರವಲ್ಲ ನಿನಗೆ ಘೋರ ಪಾನಕ. ದಕ್ಷ, ತರವಲ್ಲ ನಿನಗೆ ಘೋರ ಪಾನಕ. ಭೂತನಾದ ನಿನ್ನ ಸಾರಿಕೊಳ್ಳುವ ಶಿವನು, ಭೂತನಾದ ನಿನ್ನ ಸಾರಿಕೊಳ್ಳುವ ಶಿವನು ಭೂತನಾದೆಯ. ಗೌರಿ ದಕ್ಷ, ದೂತನಾದೆಯ ಸಾರುತ್ತವರುವ ಶೂಲಾಗ್ರದಿಂದ ದೂತನಾದೆಯ ಸಾರುತ್ತವರುವ ಶೂಲಾಗ್ರದಿಂದ ದಕ್ಷ, ತರವಲ್ಲ ನಿನಗೆ ಘೋರ ಪಾತಕ, ಘೋರ ಪಾತಕ, ಘೋರ ಪಾತಕ. ದಿಗ್ದಶಕದ ಅಮಲೆ ಭಿಕ್ಷಕನನ್ನು ಕೈ ಹಿಡ್ದ ಭಿಕ್ಷಕಿ, ಏನಂದೆ? ಭಿಕ್ಷನನ್ನು ಕೈ ಹಿಡ್ದ ಭಿಕ್ಷಕಿ. ಪದ್ಮಕಾರದಲ್ಲಿ ವಾಸ ಮಾಡುವ ಕಪ್ಪೆ ಏನು ಬಲ್ಲದು, ಆ ದರಿದ್ರ ಪರಶಿವನ ಏನು ಬಲ್ಲನು ಈ ದಕ್ಷ ಅಭಿಮಾನವನ್ನು? ದಕ್ಷ, ದಕ್ಷ, ದಸಗಿಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯನಿಧಿಯೋ ನನ್ನ ಪರಶಿವನು.
ಯಾವ ಶಿವ ಎಂಬ ಎರಡು ಅಕ್ಷರವನ್ನು ಅಂತಿಮ ಕಾಲದಲ್ಲಿ ಉಚ್ಚರಿಸಿ ರವರವಾದಿ ಕೊಂಬೆ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬರಬೇಕು ಸುಖ ಸಂತೋಷ? ಶಿರವಾಗು. ನಿನ್ನ ಪತಿ ಪರಶಿವನ ರಕ್ತಧಾರೆಯ ಈ ಯಜ್ಞಕ್ಕೆ ಕೊಂಡ ಪರಮೇಶ್ವರ. ಅವನ ಮಾತ್ರವಾದ ಕರುಗಳೇ ಯಜ್ಞ ಕುಂಡಗಳು, ಅವನ ಸಣ್ಣ ಸಣ್ಣ ತಂತಿಗಳೇ ಪಟ್ಟಿಲು, ಅವನನ್ನು ಬಳಸಿರುವ ಅಷ್ಟಮಹಾಕೋಟಿ ಗಣಗಳು ಈ ಯಜ್ಞಕ್ಕೆ ಅವಿರ್ಭಾಗ ಗೌರಿ ಆವಿರ್ಭಾಗ. ಜೈ ಭೈರವೆ. ಜೈ ಶಿವಶಂಕರ. ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶಬ್ದವಾಗಿರುವುದು. ಪಾಷಾಣ ಹೃದಯನೇ, ಪಾತಾಳ ಸರ್ಪದಂತೆ ಬುಸುಗುಟ್ಟಬೇಡ, ಛೀ, ಪತಿನಿಂದ ನೀನು ಮಾಡುವ ವಿಘಾತ. ಇನ್ನೊಂದು ಬಾರಿ ಆದರೂ ಶಿವರಾಮವನ್ನು ಕೇಳಿ ಎಚ್ಚರನಾಗು. ಇಲ್ಲವಾದರೆ ನಾಶವಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ, ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆನು. ನನ್ನ ಅಪರಾಧವನ್ನು ಮನ್ನಿಸು ದೇವಾ, ಮನ್ನಿಸು. ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾರೆನೆ ಅಪಮಾನವ. ಸಹಿಸಲಾರೆನೆ ಅಪಮಾನವ. ಶಂಕರ, ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿನೇ ಬಾ, ಓ ಕಾಲಲೋಚನನೇ ಬಾ, ದಯಾಲಿಸು, ಕರುಣೆ ತೋರಿಸು, ನ್ಯಾಯ ನೀತಿ ಉಳಿಸು, ಈ ದುಷ್ಟ ಕೂಟ ಧರಿಸು. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಕಡೆದ ವಿಷವನ್ನ ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವರದ ಅಮ್ಮೆಗೆ ಒಲಿದ ರುಂಡಮಾಲಧರನೇ. ಸುರರು ಕಡೆದ ವಿಷವನ್ನ ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವರದ ಅಮ್ಮೆಗೆ ಒಲಿದ ರುಂಡಮಾಲಧರನೇ. ಭಕ್ತ ಬಾಂಧವನೆ ಭಸ್ಮಭೂಷಣನೆ ತೋರು ಬೇಗ ಕರುಣೆ. ಭಕ್ತ ಬಾಂಧವನೆ ಭಸ್ಮಭೂಷಣನೆ ತೋರು ಬೇಗ ಕರುಣೆ.
ಕೂಡಿದ ಮಾರಣ ಮಹಾಯಜ್ಞಕ್ಕೆ ಹೋದಳೇಕೆ ಸತಿ. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲಿಯೂ ವೈರತ್ವ ಸಾಧಿಸಿದರೂ ಸಾಧಿಸಬಹುದು. ಇದರಿಂದ ಅನೇಕ ಪರಿಭವಗಳನ್ನು ಅನುಭವಿಸಬೇಕಾಗುವುದು. ಮಹಾದೇವ, ಅನರ್ಥವಾಯಿತು, ಅನರ್ಥವಾಯಿತು. ಏನು? ದಕ್ಷ ಬ್ರಹ್ಮನ ಯಜ್ಞಶಾಲೆಯಲ್ಲಿ ನಮ್ಮ ಶರಣರಿಗೆ ಪರಿಭವ ಐತಿ. ಹೌದು ಪರಮಾತ್ಮ, ಜಗನ್ಮಾತೆಯು ಆತ್ಮಜ್ಯೋತಿಯಲ್ಲಿ ಬೆರೆತಳು. ದೇಶ್ವರ ಸಂಶಯ. ದಕ್ಷ ಬ್ರಹ್ಮನ ಯಜ್ಞಶಾಲೆಗೆ ಒಂದು ಬಾರಿ ಕ್ಷಮಿಸಿದರೆ ಮತ್ತೊಂದು ಬಾರಿ ಬಯಲನ ಸಿಂಹವೇ ದಕ್ಷ. ಜೈ ಶಿವಶಂಕರ್. ಜೈ ಜೈ ದೇವ ವರನುತ ಜನಕ ಪಿತನ ನೀನು ವರ ಪರಸಿಯ ಭಜಕ. ಜೈ ಜೈ ದೇವ. ಜೈ ಜೈ ದೇವ ವರನುತ ಜನಕ ಪಿತನ ನೀನು ವರ ಪರಸಿಯ ಭಜಕ. ಜೈ ಜೈ ದೇವ. ಜಯಿಸಿವೆ ಮುದದಲ್ಲಿ ಮದಮುಖರ. ಜಯಿಸಿವೆ ಮುದದಲ್ಲಿ ಮದಮುಖರ. ಬರದಲ್ಲಿ ಬೇಡಿ ಬೆಸಿವನನು ನಾ. ಬರದಲ್ಲಿ ಬೇಡಿ ಬೆಸಿವನನು ನಾ. ಜಯವಿನಾಥರನ್ನು ಮುದದಿಂದ ತರುವೆ. ಜಯವಿನಾಥರನ್ನು ಮುದದಿಂದ ತರುವೆ. ಸದೈವೆನು ಸದಮಲರ ಸರಸದಲ್ಲಿ. ಜೈ ಜೈ ದೇವ ಹೊರನು ಜನಕ ಪಿತನ ನೀನು ವರ ಬರಸಿವ ಭಜಕ. ಜೈ ಜೈ ದೇವ. ಸರ್ವೇ ಸರ್ವೇ ನಮಸ್ಕಾರ. ವೀರಭದ್ರ ಕುಮಾರ ಜಟಾನು ಜಯಿಸಿವೆ ಮುದದಲ್ಲಿ ಮದಮುಖರ. ಜಯಿಸಿವೆ ಮುದದಲ್ಲಿ ಮದಮುಖರ. ಬರದಲ್ಲಿ ಬೇಡಿ ಬೆಸಿವನನು ನಾ. ಜಯ ವಿಲಾಸರ ಮುದದಿಂದ ತರುವೆ. ಜಯ ವಿಲಾಸರ ಮುದದಿಂದ ತರುವೆ. ಸದೈವೆನು ಸದಮಲರ ಸರಸದಲ್ಲಿ. ಜೈ ಜೈ ದೇವ ವರನು ಜನಕ ಪಿತನ ನೀನು ವರ ಬರಸಿವ ಭಜಕ. ಜೈ ಜೈ ದೇವ. ಸರ್ವೇ ಸರ್ವೇ ನಮಸ್ಕಾರ. ವೀರಭದ್ರ ಕುಮಾರ ಜಟಾನು ಶಬ್ದದಿಂದ ಉದ್ವೇಷಿಸಿದ ಧೀರ ಕಠೋರವಾದ ಕಬ್ಬಿಣದ ರಸದಂತೆ ಉಕ್ಕುತ್ತಿರುವ ನಿನ್ನ ವೀರತ್ವವು ಸಾರ್ಥಕವಾಗುವ ಕಾಲವು ಹುಟ್ಟಿದಾಗಲೇ ಸಮೀಪಿಸಿತು. ಸರ್ವೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯ ಯಾವುದಿರುವುದು? ಭಯಂಕರವಾದ ಕಾರ್ಯ ಉಂಟು ವೀರಭದ್ರ. ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾವೀರನು ಶಿವಧರ್ಮವನ್ನು ಸಾರ್ಥಕಪಡಿಸಬೇಕೆಂದಿರುವನೋ ಅಂತ ಜಡ ಜೂಡ ಭಾಗದಲ್ಲಿ ಜಲ್ವೆತ್ತು ಬಂದಿರಲು ಭಯವೆಲ್ಲೆಂದ ಬಂತು. ವೀರಭದ್ರ ಕುಮಾರ, ನಿನ್ನ ವಾಸ ಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರ ಮಧ್ಯದಲ್ಲಿ ಮೊರದೇಳುವ ಜ್ವಾಲಾಮುಖಿಯಂತೆ ರಭಸದಿಂದ ಹರಿದಾಡುತ್ತಿರುವ ನಿನ್ನ ಉತ್ಸಾಹವನ್ನು ನಿಲ್ಲಿಸು. ಕಾರ್ಮುಗಿಲ ಮಧ್ಯದಲ್ಲಿ ಉದ್ವೇಷಿಸಿ ಕವಿಸುವ ಸೂರ್ಯನ ಪ್ರಕಾಶದಂತೆ ಪ್ರಜ್ವಲಿಸುವ ನಿನ್ನ ಅರುಣಾಚಾವಿಯ ಕಂಗಳನ್ನು ತಗ್ಗಿಸು. ಅವೆಯನ್ನು ಕೊಡು ಸರ್ವೇಶ್ವರ. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು ಈ ವೀರಭದ್ರ ನೋಟಕ್ಕೆ. ಮಹೇಂದ್ರನು ಐರಾವತದ ಮೇಲೆ ದಸಗೆಟ್ಟು ಸಂಚರಿಸಲಿ. ಶಬ್ದನಾಗು ವೀರಭದ್ರ. ಕುಂಬಾರನ ಕುಲಧಿಂ ಶೋಭಿತವಾದ ಅನೇಕ ಕುಂಭಗಳನ್ನು ಹಾವಿಗೆಯಿಂದ ಸುಟ್ಟು ಕೋಪದಿಂದ ಅವುಗಳನ್ನು ಬಡಿದಂತೆ ಹಾಳಾಗುವು ಬ್ರಹ್ಮಾಂಡವು. ಮಹೇಂದ್ರಾದಿ ದೇವತೆಗಳು ಭಕ್ತಹೀನರಲ್ಲ. ದೂಜಟಿ ಅದ್ಯಾರಿಂದ ಬಂದಿದ್ದು ದುರ್ವೇದ. ಸ್ವಾಮಿಯ ಶಿವಶಕ್ತಿಯರ ಮರಣದ ಹಿಂದಕ್ಕೆ ಮರಣದ ಬುತ್ತಿಯಿಂದ ಎತ್ತಿಬೇಯಿಸುವ ಮದಾನ್ಮುತನ್ಯಾರೋ. ಅವರ ಶಬ್ದವನ್ನು ಉಚ್ಚರಿಸಬಾರದು ವೀರಭದ್ರ. ನೆನೆದುಕೊಂಡರೆ ಅವರ ಶಬ್ದವನ್ನು ಡಕಾರ್ನಿಯರಿಗೆರೆಯಬೇಕಾಗುತ್ತದೆ. ಆ ಎಮ್ಮಾರಿಯ ಮದನನ್ನು ದಕ್ಷಪತಿ ಎಂದು ಕರೆಯುವರು. ಏನು ದಕ್ಷನು ಅಂತ ಬಲಶಾಲಿ?
ದಕ್ಷನನ್ನು ಅತಿಗಳಬಾರದು ಕುಮಾರ. ಬಲಿಯಾದ ಭೃಗು ಋಷಿಯಿಂದ ಕೂಡಿ ನನ್ನನ್ನು ಕೊಲ್ಲಲು ಹನಿ ಮಾಡುತ್ತಿರುವನು. ಸರ್ವೇಶ್ವರ, ಆ ದಕ್ಷ ಯಜ್ಞ ವಿನಾಶಕ್ಕೆ ಹೋಗಲು ನನಗೆ ಅನುಮತಿ ಕೊಡಬೇಕೆಂದು ಬೇಡಿಕೊಳ್ಳುವೆನು. ಏನಾಗು ರಣರಂಗದೋ ದಕ್ಷನ ಶಿರವ, ರಣರಂಗದೋ ದಕ್ಷನ ಶಿರವ, ಹಣಿ ಹಣಿದು ಒಯ್ದಾಡಿ ವಿಜಯಲಕ್ಷ್ಮಿಯ ಕರಗಿಡಿಯೇ. ದಣಿ ದಣಿದು ಒಯ್ದಾಡಿವೆ, ದಣಿ ದಣಿದು ಒಯ್ದಾಡಿವೆ, ಬಣಿ ಬಣಿದೆದು ಕುಣಿದು ದಕ್ಷನ ಶಿರವ. ಆ ಆ. ಬಳಿದು ಬಾಯಿ ದಕ್ಷ ಶಿರವ ತಡಿದು ಬಿಡಿವೆ ನೀಗಲೆ, ತಡಿದಿವೆ ಬಳಿದಿವೆ ತಡಿದು ಬಿಡಿವೆ ನೀಗಲೆ, ಕಡಿವೆ ಕಡಿವೆ ಕಡಿದು ಬಿಡಿವೆ ನೀಗಲೆ, ದಕ್ಷ ಶಿರವ ಲಕ್ಷೆ ಕಡಿದು ಬಿಡಿವೆ ನೀಗಲೆ. ಪಾರ್ವತಿವನು ಲಕ್ಷಿಸದೆ ಮೆರೆಯಂತ ಸಾಲ ಎಂದು ಬಂದಿದೆ, ಲಕ್ಷಿಸದೆಯ ಮೆರೆಯಂತ ಸಾಲ ಎಂದು ಬಂದಿದೆ, ದಕ್ಷ ಶಿರವ ಲಕ್ಷೆ ಕಡಿದು ಬಿಡಿವೆ ನೀಗಲೆ, ಕಡಿದು ಬಿಡಿವೆ ನೀಗಲೆ. ಪಾರ್ವತಿವನ ವೈರತಾಳಿ ಮೆರವ ದಕ್ಷ ಯಜ್ಞವ, ಪಾರ್ವತಿವನ ವೈರತಾಳಿ ಮೆರವ ದಕ್ಷ ಯಜ್ಞವ, ದಕ್ಷ ಶಿರವ ಲಕ್ಷೆ ಕಡಿದು ಬಿಡಿವೆ ನೀಗಲೆ, ಕಡಿದು ಬಿಡಿವೆ ನೀಗಲೆ, ಕಡಿದು ಬಿಡಿವೆ ನೀಗಲೆ. ಜೈ ಶಿವ, ಓಂ ಭೈರವಿಯೇ. ಜೈ ಶಿವಶಂಕರ್. ನಿಲ್ಲು ಕುಮಾರ. ಎಲ್ಲೋ ವಿಕೃತ ವೇಷಿಯೇ, ನಿನ್ನನ್ನು ನೋಡಿದರೆ ಶಿವಯಾಗಿಯಾಗಿ ಕಾಣುತ್ತಿರುವೆ, ಸುಳಿಯಂತೆ ಕಾಣುತ್ತಿರುವೆ. ನಿಲ್ಲು ಕುಮಾರ. ನಿನಗೆ ಏಕೆ ಆ ಸುವಿವೇಕದ ವಿಚಾರ? ಸಾಕು, ಬಾಯನ್ನು ಮುಚ್ಚು. ದಿಕ್ಚಾಶಕ, ಇದು ಯಾವ ನಿಷ್ಠುರ ಮಾತು? ನಿಷ್ಠುರವೇನು ಸರ್ವಮ್ಮ? ತಾಯಿಯೇ ಗೌರಿ, ತಂದೆಯೇ ಶಿವ, ಇದರಿಂದ ನಿಂದಾಸ್ತವಾದ ಯಾಜ್ಞನಾಸಕ್ತಿಗೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ದಕ್ಷ ನಾಶವಿಲ್ಲದ ಶಿವಾಸಕ್ತಿಯರಲ್ಲಿ ವಿನಾಶವನ್ನು ಕಲಿಸಿದ ಅಜ್ಞಾನಿ ದಕ್ಷ. ಅಲ್ಲ ನೀನು ಹೇಳು. ದಕ್ಷ ಅಲ್ಲ ನೀನು ಹೇಳಿಯ. ಮರವನ್ನು ಕಡಿದು ನಮ್ಮ ರಂಬೆಯು ಮೈ ಮೇಲೆ ಬೀಳುವಂತೆ ಬೀಳುವನ್ನು ಅರಿಯದೆ ಮರದಡಿಯಲ್ಲಿ ನಿಂತು ಅವಿವೇಕಿ ಆಗಬೇಡ. ನಂದೀಶ್ವರ, ಸತಿಯನ್ನು ಯಜ್ಞಕ್ಕೆ ಅವಿರ್ಭಾಗವಾಗಿ ಮಾಡಿ ಓಡಿ ಹೋದ ರಣಹೇಡಿ ಷಂಡ ನೀನು. ನಿನಗೇತಕ್ಕೆ ಈ ಆವಿಷ್ಕಾರ? ನೀನೇನು ನಿನ್ನಂತ ಹೃದಯ ಇರಲಿಲ್ಲ ಈ ಯಜ್ಞ ಜಾಗಕ್ಕೆ. ಓಡಿಯಲ್ಲಿಂದ. ಸಾಕು, ಬಾಯಿ ಮುಚ್ಚು. ಗರ್ವದಿಂದ ಬೆಳೆಯುತ್ತಿರುವ ನಿನ್ನ ಪ್ರಾಯಶ್ಚಿತ್ತವು ಮುಂದೆ ನಿನಗೆ ಗೊತ್ತಾಗುವುದು. ಧೂರ್ತ, ಯಾರೊಡನೆ ನಿನ್ನ ಮಾತು? ನನ್ನ ಮಂತ್ರೋಪಸಿದ್ಧ ನನ್ನ ಯಜ್ಞ ಭಾಗಕ್ಕೆ ನಿನ್ನನ್ನು ಆವಿರ್ಭಾಗವನ್ನಾಗಿ ಮಾಡುವೆ. ಎಚ್ಚರ. ಭೃಗು, ಮೃತ್ಯುಂಜಯನ ಭಕ್ತರೊಡನೆ ಅಮರಂಗಳದ ಮಾತನಾಡುತ್ತಿರುವೆಯಾ? ಮನಸ್ಸಿಗೆ ಬಂದಂತೆ ಮಾತನಾಡಿದ ನಿನ್ನ ದಂತಕ್ಕೆ ಪ್ರಾಯಶ್ಚಿತ್ತ. ಗಾಥ ದಕ್ಷ ಪೂದನನ್ನು ಘಾತಿಸಿದ ನಂದೇಶ, ನನ್ನ ಈ ಯಜ್ಞ ಭಾಗಕ್ಕೆ ಅವಿರ್ಭಾಗ ಮಾಡುವೆನು. ದಕ್ಷ, ಈ ಖಡ್ಗಕ್ಕೆ ಎದುರಾಗಿ ನಿಲ್ಲು. ಹೇಳಿ ಕುಮಾರ.
ಸರ್ವೇಶ್ವರ ಬೇಗನೆ ಪ್ರತ್ಯಕ್ಷನಾಗು. ನಿನ್ನ ಪರಮೇಶ್ವರ, ನನ್ನ 37 ಆಯುಧಕ್ಕೆ ಸಿಲುಕಿ ನಾನು ಬಂದ ಕಾರ್ಯವು ಮುಗಿಯಿತು. ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದೆನು ಕುಮಾರ. ಹಾ ದಕ್ಷರ ಶಿರವನ್ನು ಕತ್ತರಿಸಿದ ಎಲೆಯಲ್ಲಿ ಯಜ್ಞಕ್ಕೆ ಆ 37 ನನ್ನ 37 ಆಯುಧಕ್ಕೆ ಸಿಲುಕಿ ದಕ್ಷಿಣ ರುಂಡವು ಯಜ್ಞಕ್ಕೆ ಆಹುತಿ ಆಯಿತು. ಆ ಮೇಕೆಯ ಶಿರಸೆಯನ್ನು ತಂದು ಆ ದಕ್ಷನ ಶಿರಕ್ಕೆ ಹಾಕಿತು. ಆಗಬಹುದು. ನಿನ್ನನ್ನು ಜಾಮಾತನೆಂದು ತಿಳಿಯದೆ ನನ್ನ ಅಪರಾಧವನ್ನು ಕ್ಷಮಿಸು. ಪರಮೇಶ್ವರ, ನಾನೇ ಸರ್ವೇಶ್ವರನೆಂದು ಕಾಲಿನ ಭಾಗದಲ್ಲಿ ಕಣ್ಣನ್ನು ಇಟ್ಟುಕೊಂಡು ನಾನೇ ಸರ್ವೇಶ್ವರನೆಂದು ಮೆರೆಯುತ್ತಿದ್ದ ನನ್ನ ಅಪರಾಧವನ್ನು ಮನ್ನಿಸು ತಂದೆ, ಮನ್ನಿಸು. ಭೃಗು ಋಷಿಯೇ, ಇನ್ನು ಮೇಲಾದರೂ ನನ್ನ ಭಕ್ತರ ಕಟದಲ್ಲಿ ಮೆರೆದು ವಿಖ್ಯಾತನಾಗು.